ಅಮ್ಮಗೆ. ಈಗ ಸಾಮಿಗೆ. ಅಮ್ಮ ಎಕ್ಸ್ಪ್ರೆಷನ್ ನೋಡಿ ಆಗಿದೆ ಅಂತ. ಬೇಡ ಅತ್ತಿಗೆ. ಏನೇ ಶಾನ್ವಿ ನಾವು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನನ್ನ ಲೈಫ್. ಇವತ್ತು ಫ್ರೆಂಡ್ಸ್ ಸಂಡೇ ವ್ಲಾಗ್. ಹಾಯ್ ಮಾಡು. ಹಾಯ್. ಸಂಡೇ ವ್ಲಾಗು. ಸೊ ನೋಡ್ತಾ ಇದ್ರೆ ಗೊತ್ತಾಗ್ತೈತಿ ಲೇಟಾಗಿ ಎದ್ದಿದ್ದೀವಿ ಅಂತ. ಇವಾಗ ಜಸ್ಟ್ ಎದ್ದಿದ್ದು, ಹಾಗೇನೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟು ಸಾನ್ವಿಗೆ ಮತ್ತೆ ಅಮ್ಮಗೆ ಇಬ್ರಿಗೂ ಕೋಲ್ಡ್ ಆಗೈತೆ. ನನಗೂ ಕೂಡ ಒಂದು ಸ್ವಲ್ಪ ಗಂಟಲು ಕೋಲ್ಡ್ ಆಗೈತೆ. ಸೊ ಫಸ್ಟ್ ಇವಾಗ ಸಾನ್ವಿಗೆ ಮತ್ತೆ ಅಮ್ಮಗೆ ಒಂದು ಕಷಾಯವನ್ನು ಹಾಕ್ತೀನಿ. ಅಂದರೆ ಸಾಕು, ಕೇಳಿಸಲ್ಲ ಅಲ್ಲಿ ನಾನು ಮಾತಾಡೋದು, ಬಿಡು. ಅದಕ್ಕೆ ನಾನು ಮಾಡಲ್ಲ ಹಿಂಗೆ. ನಾನು ಆಮೇಲೆ ವಾಯ್ಸ್ ಅವ್ರಿಗೆ ಕೊಟ್ರು ವಾಯ್ಸ್ ಹಾಗೆ ಮಾತಾಡ್ಕೊಂಡು ಮಾಡಿ ಚೆನ್ನಾಗಿ ಮಾಡ್ತೀರಾ ಅಂತ ಕಮೆಂಟ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಹಾಗೆ ಮಾಡ್ತೀನಿ ಅಷ್ಟೇ. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಏನಂದರೆ ಇವಾಗ ಫಸ್ಟು ಎದ್ದಿದ ತಕ್ಷಣ ಇವಾಗ ಇಬ್ರಿಗೂ ಸ್ವಲ್ಪ ಕೋಲ್ಡ್ ಆಗೈತೆ. ಹಾಗಾಗಿ ಒಂದು ಹೋಮ್ ರೆಮಿಡಿಯನ್ನು ಹಾಕ್ತೀನಿ. ಎಂಥ ಕಫ ಕೆಮ್ಮಿದ್ರು ಕೂಡ ಕಮ್ಮಿ ಆಗುತ್ತೆ. ನಿನ್ನೆ ಕೂಡ ಹಾಕಿದ್ದೆ, ಆಲ್ಮೋಸ್ಟ್ ಇವಾಗ ಸ್ವಲ್ಪ ಕಮ್ಮಿ ಆಗೈತೆ. ಮೊನ್ನೆ ಫುಲ್ಲು ನೈಟ್ ಎಲ್ಲ ಕೆಮ್ತಾ ಇದ್ರು. ಇವಾಗ ನಿನ್ನೆ ಸ್ವಲ್ಪ ಹೋಮ್ ರೆಮಿಡಿಯನ್ನು ಹಾಕಿದ್ರಿಂದ ಸ್ವಲ್ಪ ಅವಾಯ್ಡ್ ಆಗೈತಿ. ನಿನ್ನೆ ನೈಟ್ ಏನು ಅಷ್ಟೊಂದು ಕೆಮ್ಮಿಲ್ಲ. ಸೊ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಇವಾಗ ಹಾಕ್ತಾ ಇದ್ದೀನಿ. ಸೊ ಇವಾಗ ಹಾಕಿದ್ರು ಕೂಡ ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ, ಇನ್ನೊಂದು ಚೂರು ಇರೋದನ್ನು. ಗಂಟಲು ನೋವು, ಗಂಟಲು ಕಿಚ ಮತ್ತು ಕೆಮ್ಮು, ಕಫ, ನೆಗಡಿ ಏನೇ ಇದ್ದರೂ ಕೂಡ ಬೇಗ ಅದು ಸ್ವಲ್ಪ ಬೇಗ ರಿಸಲ್ಟನ್ನು ಕೊಡುತ್ತೆ. ಚೆನ್ನಾಗಿದೆ. ಸ್ವಲ್ಪ ಕೆಮ್ತಾ ಇದ್ದಾರೆ ಇವಾಗ. ಸೊ ಚೆನ್ನಾಗೈತೆ. ಹಾಗಾಗಿ ಇವಾಗ ಫಸ್ಟು ಎದ್ದ ತಕ್ಷಣ ಹಾಕ್ತೀನಿ. ಸೊ ಇನ್ ಕೇಸ್ ನಿಮ್ಗೇನಾದರೂ ಫಸ್ಟ್ ಎದ್ದ ತಕ್ಷಣ ಹಾಕೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಈವ್ನಿಂಗ್ ಟೈಮಲ್ಲೂ ಹಾಕ್ಬೋದು. ಬೆಳಿಗ್ಗೆ ಅಥವಾ ಈವ್ನಿಂಗ್ ಟೈಮಲ್ಲಿ ಹಾಕ್ಬೋದು. ಮಧ್ಯಾಹ್ನದ ಹೊತ್ತು ಬೇಡ, ಬೆಳಿಗ್ಗೆ ಅಥವಾ ಈವ್ನಿಂಗ್ ಟೈಮಲ್ಲಿ ಹಾಕ್ಬೋದು. ಸೊ ಇನ್ ಕೇಸ್ ಬೆಳಿಗ್ಗೆನೂ ಹಾಕಿ ಸಂಜೆನೂ ಹಾಕ್ಬೋದು ಅಂದರೆ ಬೇಡ, ಡೈಲಿ ಒನ್ಸ್ ಅಷ್ಟೇ ಅದನ್ನು ಹಾಕಬೇಕು. ಸೊ ವಿಪರೀತ ಹೀಟು ಇಲ್ಲಾಂದರೆ ಬೇರೆ ಡ್ರೈ ಕಾಫು ಆ ಥರ ಆಗ್ಬಿಡೋದು. ಡೈಲಿ ಒನ್ಸ್ ಇದ್ದರೆ ಸಾಕಾಗತ್ತೆ. ಸೊ ಇವಾಗ ಅದಕ್ಕೆ ಏನೇನು ಬೇಕು, ಹೇಗೆ ಹಾಕ್ತೀನಿ ಅವ್ರಿಗೆ ಅಂತ ನಾನು ಇವಾಗ ತೋರಿಸ್ತೀನಿ. ಬಾ ಕಷಾಯ ಹಾಕ್ತೀನಿ ಬಾ. ಇವಾಗ ಹೋಮ್ ರೆಮಿಡಿ ಅರ್ಶಿನ ಆನ್ ಮಾಡಿದ್ದೀನಿ. ಹೋಮ್ ರೆಮಿಡಿಗೆ ಅರಿಶಿನ, ಶುಂಠಿ, ಜೇನುತುಪ್ಪ ಮತ್ತೆ ಇದು ಬಂದು ಚಕ್ಕೆ ಪುಡಿ. ಕಾಣಿಸ್ತಿಲ್ವೇನು? ದೊಡ್ಡ ಕ್ಯಾಮ್ರಾ ಮ್ಯಾನ್ ಇವನು. ಬಾರ ಹತ್ರ ಬರ. ಇವಾಗ ಈ ವಿಡಿಯೋ ಇವಾಗ ಗೊತ್ತಾವಾ? ಫಸ್ಟ್ ಇವಾಗ ಶುಂಠಿನ ಜಜ್ಜಿ ರಸ ತೆಗಿತೀನಿ. ಓಕೆನಾ? ನೀಟಾಗಿ ಶೂಟ್ ಮಾಡಿದ್ರೆ ಇನ್ಮೇಲೆ ನೀನೇ ಕ್ಯಾಮ್ರಾಮ್ಯಾನ್. ಓಕೆ? ಅವಾಗೆ ಸ್ಟಾರ್ಟ್ ಮಾಡವನೆ ಅನ್ನೋದು. ಶುಂಠಿ ಚೆನ್ನಾಗಿ ಜಜ್ಜಿದ್ರೆ ರಸ ಬರುತ್ತೆ. ನಡೀಲಿ ಬರ್ತೈತೇನೋ ಅಲ್ಲಿ? ಬರ್ತೈತೆ. ಕಲ್ಲು ಕಾಣ್ತೈತೆ ಕಾಂಡಿ. ಶುಂಠಿ ರಸ, ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ತಿಂಡಿ ಅರಿಶಿನ, ಇಬ್ರಿಗೂ ಒಟ್ಟಿಗೆ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ತಿಂಡಿ ಅರಿಶಿನ, ಇನ್ನ ಸ್ವಲ್ಪ ತಿಂಡಿ ಹಾಕಬೇಕು, ಸ್ವಲ್ಪ ಜೇನುತುಪ್ಪ. ಇದು ಬಂದು ನಾನು ಆಲ್ರೆಡಿ ಹೇಳಿದ್ದೀನಿ, ಕೂರ್ಗುದು ಜೇನುತುಪ್ಪ. ಇದು ನೋಡಿ ಯಾವ ರೀತಿ ಇದೆ ಅಂತ.
ಎಲ್ಲ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ ಕೂರ್ಗ್ ಜೇನುತುಪ್ಪ ನಿಮಗೆ. ಸೊ ಇದು ಜೇನುತುಪ್ಪ. ಬಿಡು. ಆ ನಂತರ ಬಂದು ಚಕ್ಕೆ ಪುಡಿ, ನಾನೇ ಪುಡಿ ಮಾಡಿ ಇಟ್ಕೊಂಡಿರೋವಂಥದ್ದು. ಇದು ಸಿನಿಮನ್ ಪೌಡರ್. ಸಿನಿಮನ್ ಪೌಡರ್, ಚಕ್ಕೆ ಪುಡಿ. ಇವಾಗ ಸ್ವಲ್ಪ ಅದಕ್ಕೆ ನಿಂಬೆಹಣ್ಣಿನ ರಸ. ಇದು ನಿಂಬೆಹಣ್ಣಿನ ರಸ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಇಬ್ರಿಗೂ ಸೇರಿ ಹಾಕ್ತಿದ್ದೀನಿ. ಒಬ್ರಿಗೆ ಹಾಕಿದ್ರೆ ನೀವು 1-2 ಹನಿ ಸಾಕಾಗುತ್ತೆ. ಅಲ್ಲಿ ಒಂದು 4 ಹನಿ ಹಾಕಿದ್ದೀನಿ. ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಒಬ್ರಿಗೆ ಮಾಡಿದ್ರೆ ನೀವು ಸ್ವಲ್ಪ ಕಮ್ಮಿ ಹಾಕೋದೆ ಅಷ್ಟೇ. ಸೊ ಇವಾಗ ರೆಡಿ ಆಗಿದೆ. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇಬ್ರಿಗೂ ಒಂದು ಅರ್ಧ ಸ್ಪೂನ್, ಒಂದೊಂದು ಸ್ಪೂನ್ ಬರುತ್ತೆ ಇದು ಕೊಡೋದು. ಅಷ್ಟೇ. ಅಮ್ಮಗೆ ಇದೇನೆ ಟೇಮೆನ್ಸ್ ಹೊಡ್ತಾರ ಇದರಲ್ಲಿ. ಹೊಡ್ತಾರೆ ಮೇಲೆ ಅಮ್ಮಗೆ. ಈಗ ಸಾಮಿಗೆ ಅಮ್ಮ ಎಸ್ಪೆಷಲ್ ನೋಡಿ ಆಗಿದೆ ಅಂತ ಇದು. ಬೇಡ ಅತ್ತಿಗೆ. ಇಲ್ಲಿ ಏನೇ ಶಾನ್ವಿ, ನೀವು ಶಾನ್ವಿ ನೋಡಿ ಸ್ವಲ್ಪ ಕುಡಿ ಬಾ. ಎಲ್ಕೊಡಿಲ್ಲ ಅವಳನ್ನ. ಅವಳಿಗೆ ಹಿಂಗೆ ಕೇಳಿದ್ರೆ ಬಗ್ಗಲ್ಲ, ಅದಕ್ಕೆ ಅವ್ಳು ಲಾಸ್ಟ್ ಇಟ್ಕೊಂಡಿರೋದು. ಬೈಲಿ ಬೇಗ ಬಾ. ಕಳ್ಸಪ್ಪು. ಬೇಡ. ಯಾಕೆ ಕೆಮ್ಮೋಗದ್ ಬೇಡ. ಅಮ್ಮ ಕುಡ್ದ ಬಾಯಿ ನೀನು. ಬಾಯಿ ಕಳ್ಸಪ್ಪು. ಎಲ್ಕೊಡು ಅವಳನ್ನ. ಬಿಡು. ಹೆಂಗಾಗ್ತಾಳೆ ನೋಡು. ಆಗೋಯ್ತಾ? ಅಷ್ಟೇ. ಈ ತರ ಸ್ಪೂನಲ್ಲಿ ಕುಡಿಸ್ಬಿಟ್ರೆ ಕುಡಿಯಲ್ಲ. ಈ ತರ ಕುಡಿಸ್ಬೇಕು. ಚೆನ್ನಾಗಿದೆ, ಸೂಪರ್ ಆಗಿದೆ. ಖಾರ ಖಾರ ಹುಳಿ ಸ್ವೀಟು ಎಲ್ಲ ಮಿಕ್ಸ್ ಆಗೈತಿ. ಏನಾಗಲ್ಲ. 5, 3, 5. ಸ್ವಲ್ಪ ಹಾಕ್ತೀನಿಲ್ಲ ಮತ್ತೆ ಸುಮ್ಮನೆ ಇರ್ಬೇಕು. ಇಲ್ಲ ಆಮೇಲೆ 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 ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಹೋಮ್ ರೆಮಿಡಿ ಯಾವ ರೀತಿ ಇತ್ತು ಅಂತ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಿಗ್ಗೆನೇ ನಾನು ಎಗ್ ಬಿರಿಯಾನಿಯನ್ನು ಮಾಡ್ಕೊಂಡಿದ್ದೆ. ಸಖತ್ತಾಗಿ ಬಂದಿತ್ತು. ಸೊ ಎಗ್ ಬಿರಿಯಾನಿ ಅನ್ನೋದಕ್ಕಿಂತ ಸಿಂಪಲ್ಲಾಗಿ ಎಗ್ ರೈಸ್ ಬಾತ್ ಅಂತ ಹೇಳ್ಬಿಟ್ರೆ ಸಖತ್ತಾಗಿರುತ್ತೆ. ಯಾವುದೇ ಮಸಾಲೆ ಜಾಸ್ತಿ ಬಳಸಿಲ್ಲ ನಾನು ಇದರಲ್ಲಿ. ನಾನು ಶಾರ್ಟ್ ವಿಡಿಯೋದಲ್ಲಿ ಇದನ್ನು ಹಾಕಿದ್ದೀನಿ, ಸೊ ನೀವು ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಕೀಪ್ ವಾಚಿಂಗ್, ಕೀಪ್ ಸ್ಮೈಲಿಂಗ್. Thank you so much. Love you all. Bye bye.